ಮುಷ್ಕರದ ಎಂಟನೇ ದಿನ ನೂರಾರು ಜನ ಹೆಣ್ಮಕ್ಳು ಬೇರೆ ಬೇರೆ ಜಿಲ್ಲೆಗಳಿಂದ, ನೂರಾರು ಕಿಲೋಮೀಟರ್ ಜಿಲ್ಲೆಗಳಿಂದ ಬಂದು ಎಂಟು ದಿವಸದಿಂದ ಗಂಡ ಮನೆ ಮಕ್ಕಳನ್ನ ಬಿಟ್ಟು ಇಲ್ಲಿ ಕೂತಿದ್ದಾರೆ. ಸುಧಾಕರಣ್ಣ ಸುಧಾಕರಣ ಅಂತ ಒಂದು ವಾರದಿಂದ ಕರಿತಿದೀವಿ. ಅಣ್ಣ ನಿನ್ನ ಕಿವಿನೇ ಕೇಳಿಸಲ್ವಾ? ನಿನ್ಗೇನು ರೋಗನೇ ಬರಲ್ವಾ? ನಿನ್ಗೇನು ಕಾಯಿಲೆನೇ ಬರಲ್ವಾ? ಅವಾಗ ನೀನು ಆಸ್ಪತ್ರೆಗೆ ಹೋಗೋದೇ ಇಲ್ವಾ? ಅಲ್ಲಿ ಬಿಳಿ ಬಟ್ಟೆ ಹಾಕೊಂಡಿರೋ ನರ್ಸ್ಗಳನ್ನ, ಟೆಕ್ನಿಷಿಯನ್ಸ್ನ, ವೈದ್ಯಕೀಯ ಸಿಬ್ಬಂದಿಗಳನ್ನ ನೋಡಿದ್ರೆ ನಿನ್ನ ಮನಸ್ಸಾಕ್ಷಿ ನಿಂಗೇನು ಪ್ರಶ್ನೆನೇ ಕೇಳಲ್ವಾ? ನಾವಿಷ್ಟೆಲ್ಲ ಹೇಳಿದ್ರು ಯಾಕೆ ನಿಮ್ಮ ಮನಸ್ಸು ಕರಗ್ತಿಲ್ಲ? ಯಾಕೆ ಕಿವಿ ಒಳಗಡೆ ಕಲ್ಲಾಕೊಂಡು ಕೂತಿದ್ದೀರಾ? ನಮ್ಮ ಮಾತು ನಿಮ್ಗೆ ಯಾಕೆ ಕೇಳಿಸ್ತಿಲ್ಲ? ನಮ್ಮ ನೋವು ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ? ದಯವಿಟ್ಟು ಇವಾಗಲಾದರೂ ಅರ್ಥ ಮಾಡಿಕೊಂಡು NHM ಒಳಗುತ್ತಿಗೆ ನೌಕರನ ಕಾಯಮಾತಿ ಮಾಡಿ. ಅಟ್ಲೀಸ್ಟ್ ಈಗ ಸರ್ಕಾರ, ನೆಕ್ಸ್ಟ್ ಬೇರೆ ಸರ್ಕಾರ ಬರುತ್ತೆ, ನಿಮ್ಮ ಸರ್ಕಾರ ಹೋಗುತ್ತೆ, ನಾವೆಲ್ಲರೂ ನಿಮ್ಮ ಋಣವನ್ನು ನಾವು ನೆನಪಲ್ಲಿ ಇಟ್ಕೊಂಡಿರ್ತೀವಿ. 30,000 ಸಿಬ್ಬಂದಿಗಳ ಕುಟುಂಬದವರು ನಿಮ್ಮನ್ನು ನೆನಪಿಸ್ಕೊಳ್ತಾರೆ. ಇದನ್ನು ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಂಡು ನಮ್ಮೆಲ್ಲರೂ ಕಾಯಮಾತಿ ಮಾಡಿ.